ಸ್ವಾಮಿ ದೇವಸ್ಥಾನ. ಆ ದೇವಸ್ಥಾನ ಧರ್ಮದರ್ಶಿಗಳಾಗಿ ಇವತ್ತು ಸಾವಿರಾರು ಕುಟುಂಬಗಳಿಗೆ ನ್ಯಾಯ ಒದಿಸುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡ್ಕೊಂಡ್ಬಂದಂತ ಕುಟುಂಬವನ್ನ ನಾನು ಸನ್ಮಾನ್ಯ ಪಾಪನ್ ಸ್ವಾಮಿಗೆ ಹೇಳ್ತಾ ಇದ್ದೆ. ಸ್ವಾಮಿಗಳೇ, ನೀವು ಯಾವತ್ತೂ ಕೂಡ ಯಾವುದೂ ಕೂಡ ಯಾವುದೇ ಪಕ್ಷದಲ್ಲಿ ಗುಡ್ಸ್ಕೊಂಡಿರಲಿಲ್ಲ, ಚೇರ್ಮನ್ ಮಾಡಿ ಅಂತೇಳಿ. ಅವ್ರ ಚೇರ್ಮನ್ ಆದಕ್ಕೆ ಚಿಕನ್ ಸ್ವಾಮಿನೇ ಇವತ್ತು ಈ ರಾಜ್ಯದ ಮಂತ್ರಿಗಳಿಗೆ, ಮುಖ್ಯಮಂತ್ರಿಗಳಿಗೆ, ನಮ್ಮ ಜಿಲ್ಲೆ ಮಂತ್ರಿಗಳಿಗೆ, MLAಗಳಿಗೆ, ಇಂಥವ್ರು ಇಂಥವ್ರು ಇದ್ದಾರೆ, ಇಂಥವ್ರಿಂದ ಅನುಕೂಲ ಆಗುತ್ತೆ ರೈತ ಸಮಾಜಕ್ಕೆ, ಚೇರ್ಮನ್ ಮಾಡಿ ಅನ್ನೋದು ಭಾಗ್ಯ ನೋಡಿ ಹೆಂಗಿದೆ ಇದು. ಸ್ವಾಮಿ ಮೂರು ಸರಿ MLA ಚೇರ್ಮನ್ಗೆ ಸಿಗಲ್ಲ, ಕೂಲಿ ಮಾಡಬೇಕು, ಜೀವನ ಮಾಡಬೇಕು, ಇವತ್ತು ಅವನು ಜೀವನ ನಡೆಸ್ಕೊಂಡು ಹೋಗ್ಬೇಕು.